हेलो हेलो विघ्नेश्वरा विघ्न विनाशका गुरु ब्रह्मा गुरु विष्णु गुरुदेव महेश्वरा गुरु साक्षात् परब्रह्मा तस्मै श्री गुरवे नमः गुरवे कौसल्या सुप्रजा रामा पूर्वा संध्या प्रवर्तते उत्तिष्ठ नरशार्दूलम् कर्तव्यं दैवमान्यममं कर्तव्यं दैवमान्यममं ಬೆಳಗುತ್ತಿದೆ ವೆಂಕಟೇಶ್ವರನ ಜ್ಯೋತಿಯು ಕಲಾವಿದರ ಕೀರ್ತಿ ಕಳಶಕ್ಕೇರುತ್ತಿದೆ ಶ್ರೀ ಶರಣು ವೆಂಕಟೇಶ್ವರ ನಾಟ್ಯ ಕಲೆಯ ಪರಮೇಶ್ವರ ಜಯವ ನೀಡು ಜಗದೀಶ್ವರ
ಮಾಲೀಕರಾದಂತಹ ದ್ಯಾವು ಕೊಳಗದೇವರು ಸ್ವೀಕರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. BS ಮುದುಗಡೆ ಸರ್ಗಳಿಗೆ ತುಂಬ ಹೃದಯ ಧನ್ಯವಾದಗಳು. ಅಮ್ಮ ತಾಯಿ ಜಗನ್ಮಾತೆ ತ್ರಿಲೋಕ ಮಾತೆ ಜಗಜ್ಜಟ್ಟಿ ಅಮ್ಮ ನೀನು ಮಹಿಷಾಸುರ ರಾಕ್ಷಸರ ಪ್ರಾಣವನ್ನೇ ಮೆಟ್ಟಿ ನಿಂತ ಮಹಾಲಕ್ಷ್ಮಿ ಅಮ್ಮ ನೀನು ನಿನಗೆ ಅನಂತ ಅನಂತ ಕೋಟಿ ನಮಸ್ಕಾರಗಳು. ಹಗಲು ರಾತ್ರಿ ಎನ್ನದೆ ಮಲತಾಯಿಯ ಸೇವೆ ಮಾಡಿದ್ರು ಅಣ್ಣ ತಂಗಿಯರ ಬಾಳು ಬರೀ ಕಣ್ಣೀರಿನ ಗೋಳಾಯ್ತಮ್ಮ, ಕಣ್ಣೀರಿನ ಗೋಳಾಯಿತು. ಹಗಲು ರಾತ್ರಿ ಎನ್ನದೆ ಕೂಲಿ ನಾಲಿ ಮಾಡಿ ತಾಯಿಯ ಪಾದ ಸೇವೆ ಮಾಡಿದ್ರು ಕೂಡ ನಮ್ಮಂತ ಬಡವರನ್ನು ಕಡೆಗಣಿಸಿ ಸ್ವಂತ ಮಗನನ್ನೇ ನೋಡ್ತಾ ಇದ್ದಾಳೆ ಆ ತಾಯಿ. ಅವಳನ್ನು ಮದ ಇಳಿಸಿ ನಮ್ಮೆಲ್ಲರನ್ನು ಕಣ್ಣಲ್ಲಿ ಕಣ್ಣಿಟ್ಟು ರಕ್ಷಿಸಮ್ಮ, ರಕ್ಷಿಸು ನೀನು. ತಂಗಿ ಶೋಭಾ, ಏನಮ್ಮ ಇದೆಯಲ್ಲ ಪೂಜೆಯ ಸಂಭ್ರಮ? ಬನ್ನಿ ಅಣ್ಣ, ಇಂದು ಮಹಾನವಮಿ ಘಟಸ್ಥಾಪನೆ ಅಲ್ವಾ, ಶ್ರೀದೇವಿ ಪೂಜೆ ಮಾಡಿದ್ದೇನೆ. ಬನ್ನಿ ಅಣ್ಣ, ದೇವರಿಗೆ ಮೊದಲು ನಮಸ್ಕರಿಸಿ ನೀವು. ತಂದೆ ವೆಂಕಟೇಶ್ವರ ತಿರುಪತಿಯಲ್ಲಿ ತಿಮ್ಮಣ್ಣನಾಗಿ ಜನಿಸಿ
ಪಾಂಡ್ರಾಪುರದಲ್ಲಿ ಪಾಂಡುರಂಗನ ನೆನೆಸಿ, ಉಡುಪಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮನಾಗಿ ಜನಿಸಿ, ಕನಕದಾಸರಿಗೆ ಹಿಂದಿನಿಂದ ಆಶೀರ್ವಾದ ಕೊಟ್ಟಂತೆ ಚಿಕ್ಕ ಗ್ರಾಮ ಚಿಮ್ಮಲಿಗೆಯಲ್ಲಿ ನೆನೆಸಿ, ಈ ಬಡ ಮಕ್ಕಳನ್ನು ಕಾಪಾಡುವ ಭಾರ ನಿನ್ನದು ತಂದೆ, ನಿನ್ನದು. ಅಮ್ಮ ಮಹೇಶಿ ಮರ್ದನಿಗೆ ಸುಂಬ ರಕ್ತ ಬೀಜಸರನ್ನು ಮೊದಲುಗೊಂಡು ರಕ್ತವನ್ನು ಕುಡಿದು ಚಂಡಾಮುಂಡರನ್ನು ಸಂಹರಿಸಿ ಚಾಮುಂಡಿ ಎಣಿಸಿ, ಈ ವಿಜಯದಶಮಿಯಲ್ಲಿ ವಿಜಯಶಾಲಾದ ಮಾತಾಯಿ ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಯಾಕಣ್ಣ? ಒಪ್ಪತ್ತಿನೂಟಕ್ಕೂ ಗಂಜಿಗೆ ಗತಿ ಇಲ್ಲ ಗಿಂಜಾದ ಈ ಕಾಲದಲ್ಲಿ ಕಾಮದ ಲಾಲಾಸೆ ಬಲೆ ಬಿದ್ದು ನನ್ನ ತಂದಿ ಮತ್ತೊಬ್ಬಳಿಗಾಗಿ ಆಸೆ ಮಾಡಿ ತಾಳಿ ಕಟ್ಟಿ ನಮ್ಮನ್ನೆಲ್ಲ ಮಕ್ಕಳಂತೆ ಗೋಳಾಡಿಸಿಬಿಟ್ಟ ನಮ್ಮ ಈ ನಮ್ಮ ಮನೆಯಲ್ಲಿ ಒಂದೆಡೆ ವಯಸ್ಸಿಗೆ ಬಂದ ತಂಗಿಯ ಮದುವೆ ಚಿಂತೆ ಆದರೆ ಇನ್ನೊಂದೆಡೆ ತಮ್ಮನನ್ನು ಸಾಲಿಗೆ ಕಳಿಸುವ ಚಿಂತೆ. ಈ ಕಷ್ಟ ಕಾಲ್ಪನೆ ನೋಡಲಾರದೆ ಕೂಲಿ ಮಾಡಿ ಕುರಿ ಕಾಯುವ ನನ್ನ ತಮ್ಮ ನರಸಿಂಹನ ತೋಳಬಲದಲ್ಲಿ ಶಕ್ತಿ ಕೊಟ್ಟು ನಮ್ಮನ್ನೆಲ್ಲ ಆಶೀರ್ವದಿಸು ತಂದೆ, ಆಶೀರ್ವದಿಸು. ಯಾಕಲ್ಲ ನಿಮ್ಮ ಮನಸ್ಸಿಗೆ ಇಷ್ಟೊಂದು ತಾಪ ಮಾಡಿಕೊಂಡು ಮಾತನಾಡ್ತಾ ಇದ್ರ ನೀವು? ಹೌದಮ್ಮ, ವಯಸ್ಸಿಗೆ ಬಂದ ಪರದೇಶಿಯ ತಂಗಿಯ ತಲೆ ಮೇಲೆ ಅಕ್ಷತೆ ಹಾಕದೆ ಹಾಗೆ ತಿರುಗುಣಲ ಇವನ್ ಎಂತ ಕ್ರೂರ ರಾಕ್ಷಸನೆಂದು ಈ ಜನರು ನಿಂದೆ ಆಡುತ್ತಾರೆ ತಂಗಿ. ಆ ನುಡಿ ಕೇಳಿ ನಡಿಗಿದ ಈ ಬಡವಣೆದಿ ಬೇಗನೆ ನಿನ್ನ ಮದುವೆ ಮಾಡಿ ಮುಗಿಸಬೇಕೆಂದರೆ ವರದಕ್ಷಿಣೆ ಎಂಬ ರಾಕ್ಷಸಿ ಅವತಾರವಾಗಿ ಬಂದು ನಿಂತಿದೆ ತಂಗಿ ನನ್ನ ಪಾಲಿಗೆ. ನನ್ನ ಮದುವೆ ಬಗ್ಗೆ ಆಳವಾದ ವಿಚಾರ ಮಾಡಿ ನಿನ್ನ ಮನಸ್ಸಿಗೆ ಕೊಡ್ಲಿ ಪೆಟ್ಟನ್ನು ಹಾಕಿಕೊಳ್ಳದಿರೋ ಅಣ್ಣ, ಕೊಡ್ಲಿ ಪೆಟ್ಟನ್ನು ಹಾಕಿಕೊಳ್ಳದಿರೋ ನೀನು. ಈ ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ಜೀವಿಗಳಿಗೂ ಆ ಪರಮಾತ್ಮ ಗಂಡಿಗೆ ಒಂದು ಹೆಣ್ಣು ಜೋಡು ಮಾಡಿರ್ತಾನಲ್ಲ, ಮಾಡಿರ್ತಾನೆ ಅಂತ ತಂಗಿ. ಹೌದಲ್ಲ, ನನ್ನ ಹಣೆ ಬರದಲ್ಲಿ ತಾಳೆ ಭಾಗ್ಯ ಇರದಿದ್ರೆ ಏನಾಯ್ತು? ಶಿವಶರಣೆಯಾಗಿ ಶ್ರದ್ಧಾನಂದರ ಪಾದ ಹಿಡಿದು ಈ ನಾಡಿನ ಧರ್ಮದ ಜಾಗೃತಿ ಮಾಡುತ್ತೇನೆ ನಾನು. ತಂಗಿ, ಇದು ಎಂತ ಕಠೋರವಾದ ಮಾತಮ್ಮ ಇದು. ಅಲ್ಲ, ಇದು ಕಠೋರವಾದ ಮಾತಲ್ಲ, ಹೆಣ್ಣು ನಿಷ್ಠೆಯಿಂದ ಹೇಳುವ ಮಾತು. ಕಣ್ಣಿದ್ದರೂ ಕಿರುಡನಾಗಿ, ಕಾಲಿದ್ದರೂ ತೆವಳುವ ಕುಂಟನಾಗಿ, ಹೆಣ್ಣು ಎಂದರೆ ಸಾಕು ಕುರುಡನಾದ್ರೂ ಸಹ ಕಣ್ತೆರೆದು ನೋಡಬೇಕೆಂದು ಆಸೆ ಪಡುತ್ತಿರುವ ಈ ಸಮಾಜದಲ್ಲಿ ಶ್ರೀಮಂತರ ಕಾಲ್ಚಕ್ರ ಕೈ ಕೆಳಗೆ ಸಿಕ್ಕಿರುವ ಹೆಣ್ಣಾಗಿ ಬಾಳಿದ್ರೆ ತಾನೇ ಆ ಹೆಣ್ಣಿಗೆ ಬೆಲೆ ನೆಲೆ ಸಿಗುವುದು ಅಲ್ಲ. ಮೆಚ್ಚಿದೆ ತಂಗಿ ನಿನ್ನ ನಿಚ್ಚಳವಾದ ಮಾತಿಗೆ. ಈ ನಿನ್ನ ಸ್ವಚ್ಛತೆ ನುಡಿ ಕೇಳಿ ಕೆಚ್ಚದೆ ಮಹಿಳೆಯರು ಧರ್ಮದ ಜಾಗಟೆ ಬಾರಿಸಿತೆಂದು ಆನಾದ ಕೇಳಿದ ನಾರಿ ಮುನಿಯರೆಲ್ಲ ವಾರಿಗಣ್ಣು ತಿರುಗುತ್ತ ಸಾರಿ ಹೇಳೋರಮ್ಮ ಹೆಣ್ಣೆ ಜಗದ ಕಣ್ಣೆಂದು. ಅಣ್ಣ, ಮಾತಿನ ಬರದಲ್ಲಿ ನಿನಗೆ ಪ್ರಸಾದ ಕೊಡುವುದನ್ನೇ ಮರೆತು ಬಿಟ್ಟಿದ್ದೇನೆ. ಬಾಣ, ದೇವರಿಗೆ ನಮಸ್ಕರಿಸಿ ಪ್ರಸಾದ ತಂಗಿ, ಏನಮ್ಮ ನಿನ್ನು ಎರಡು ಭುಜದ ಮೇಲೆ ಹತ್ತಿದ ರಕ್ತದ ಕಲೆ? ಅಣ್ಣ, ಇದು ರಕ್ತದ ಕಲೆ ಅಲ್ಲಣ್ಣ, ರಕ್ತದ ಕಲೆ ಅಲ್ಲ, ಆರದ ಗಾಯ ಇದು. ಅಂದರೆ ಇಂದು ಮಲ್ತಾಯಿ ಒತ್ತಿದ ಘೋರವಾದ ಮುದ್ರೆ ಅಣ್ಣ, ಇದು ಘೋರವಾದ ಮುದ್ರೆ ಅಂತ. ಈ ಘೋರವಾದ ಪರೀಕ್ಷೆಯಲ್ಲಿ ನನ್ನ ಜೀವನ ಯಾವಾಗ ಪಾಸ್ ಆಗುತ್ತಿದೆ ಅಂತ ನನಗೆ ತಿಳಿಯದಾಗಿದೆ ಅಣ್ಣ, ನನಗೆ ತಿಳಿಯದಾಗಿದೆ. ಇದು ಯಾರ ತಪ್ಪು ಅಣ್ಣ, ಯಾರ ತಪ್ಪು ಅಂತ. ತಂಗಿ, ಅಪ್ಪ ಮಾಡಿದ ತಪ್ಪನ್ನು ನಾವು ಅನುಭವಿಸಲೇಬೇಕಮ್ಮ. ಇದು ನಮ್ಮ ಪ್ರಾರಬ್ಧದ ಕರ್ಮದ ಫಲ ತಂಗಿ, ಕರ್ಮದ ಫಲ. ಮುತ್ತಿದಾಗ ಕುಂದ ಕನ್ನಡದ ಕಪ್ಪು ಮಣ್ಣಿನವನು
ಅಣ್ಣ ತಂಗಿ. ಓ ಈಗ ಬಂದೇನಪ್ಪ ಸೋದರ. ಹೌದು ಅಣ್ಣ, ಈಗಲೇ ಬಂದೆ. ಅಣ್ಣ ತಂಗಿ, ಇದೇನು ನಿಮ್ಮಿಬ್ಬರ ಕಣ್ಣಲ್ಲಿ ನೀರು? ಈ ನರಸಿಂಹ ನಿಮ್ಮಿಂದ ದೂರ ಆದನನ್ನು ಚಿಂತೆಗೆ ಆಗೋ. 4 ಜನರ ಮಧ್ಯದಲ್ಲಿ ಮೆರೆಬೇಕಿದ್ದ ನನ್ನ ತಮ್ಮ ಕೂಲಿನಲ್ಲಿ ಕೆಲಸಕ್ಕಾಗಿ ಅಲಿತಿದ್ದನೋ ಚಿಂತೆ ಇಲ್ಲ. ಯಾವ ರೌಡಿ ನಮಗೆ ನಾದರೂ ನಿಮ್ಮ ಮೇಲೆ ಕೈ ಮಾಡಿದನೆ ನನ್ನ? ಹಾಗಿದ್ದರೆ ಹೇಳು, ಈಗಲೂ ಹೋಗಿ ಪಾಪಿನ ಒತ್ತು ದರದರ ತಂದವನು ನೆತ್ತಿಯನ್ನು ಸೀಳಿ ಬಿಸಿ ನೆತ್ತರವನ್ನು ಕುಡಿದು ಬಿಡುತ್ತೇನೆ. ಶಾಂತನಾಗು ಸೋದರ, ಶಾಂತನಾಗು. ಅಣ್ಣ ತಂಗಿಯರ ಕಣ್ಣಲ್ಲಿ ನೀರು ಹರಿಸಿದ ಈ ನರಸಿಂಹನಿಗೆ ಎಲ್ಲದಿನ ಶಾಂತಿ. ಈ ಕನ್ನಡ ಶಾಂತಿ ನೆಲದಲ್ಲಿ ಕ್ರಾಂತಿಕಾಳಿ ಉಯ್ದಿ ಬಾಯರ ದೌರ್ಜನ್ಯಕ್ಕೆ ಮುಂದಾದ ಆ ಇಂದ್ರರಾಗಲಿ ಇಲ್ಲ ಚಂದ್ರರಾಗಲಿ ಅವನನ್ನು ಎಡೆಮರಿಗೆ ಹೊತ್ತು ತಂದು ಈ ನಿಮ್ಮ ಪವಿತ್ರದ ಪಾದ ಮೇಲೆ ಹಡ್ಡು ಹಾಕಿ ಸಿಳುವುದೇ ನನ್ನ ಕೆಲಸ. ಅಣ್ಣ, ಇದು ಸಂತೋಷದ ಕಣ್ಣೀರನ್ನ, ಸಂತೋಷದ ಕಣ್ಣೀರು. ನಿನಗೆ ಮಾತ್ರ ಈ ಆವೇಶ ಬೇಡ. ಹೌದು ತಮ್ಮ, ಕುರಿ ಕಾಯಲು ಹೋದ ತಮ್ಮ ಕುದುರೆ ಏರಿ ದೊರೆ ಎಂತೆ ಬಂದನಲ್ಲ, ಸಂತೋಷದ ಕಣ್ಣೀರಪ್ಪ. ಅದೊಂದು ದೊಡ್ಡ ಕಥೆಯನ್ನ ನಾನು ಕುದುರೆ ಸವಾಲ ನಕ್ಷತ್ರ ತಿಳಿದು ನಮ್ಮ ನಾಡಗೌಡರನ್ನ ಕುರಿ ಕಾಯ್ದೆಯನ್ನು ಬಿಡಿಸಿ ತಮ್ಮ ರಥ ಓಡಿಸುವ ಸಾರಥಿನಾಗಿ ಮಾಡಿಕೊಂಡಿದ್ದಾರೆ. ಅವರೆಂತ ಪುಣ್ಯವಂತರಪ್ಪ. ಅಷ್ಟೇ ಏಕಪ್ಪ, ನಾನು ಊರಿಗೆ ಹೋಗಿ ಅಣ್ಣ ತಂಗಿಯನ್ನು ನೋಡಿಕೊಂಡು ಬರ್ತೀನಿ ಅಂದ ಕ್ಷಣವೇ ನಿಮಗಾಗಿ ಬಟ್ಟೆ, ತಂಗಿಗಾಗಿ ಪಿತಾಂಬರ ಕೊಟ್ಟು 50,000 ಹಣವನ್ನು ಕೊಟ್ಟು ಕಳಿಸಿದ್ದಾರೆ. ಪ್ರಜಾ ಸರ್ಕಾರವಿದ್ದರು ಇನ್ನೂ ತಮ್ಮ ಗೌರವತ್ವವನ್ನು ಉಳಿಸಿಕೊಂಡು ನಮ್ಮಂತರ ನೋಡ್ತಿದ್ದಾರಲ್ಲ, ಅವರ ಋಣ ನಾ ಎಂದು ತೀರಿಸಲಿ? ಆ ಋಣ ನಾನು ತೀರಿಸ್ತಲ್ಲ, ನೀನು ಯಾವುದಕ್ಕೆ ಚಿಂತಿಸಬೇಡ. ಸದಾ ನಿಮ್ಮ ಆಶೀರ್ವಾದ ಹೊಂದಿದ್ದರೆ ವರ್ಷ ತುಂಬರೊಳಗೆ ತಂಗಿ ಮದುವೆ ಕಾರ್ಯ ಮಾಡಿ ಮುಗಿಸಿಬಿಡ್ತೇನೆ. ನೋಡೋಣ ಅಣ್ಣ ಹೇಗೆ ಚೇಷ್ಟೆ ಮಾಡ್ತಾ ಇದ್ದಾನೆ ಅಂತ. ಇದು ಚೇಷ್ಟೆ ಮಾತಲ್ಲಮ್ಮ, ನಿಷ್ಠೆಯಿಂದ ಹಾತಿರುವ ಈ ನಿನ್ನ ಅಣ್ಣನ ಮಾತು. ಈ ಕಷ್ಟ ಕಾಲ್ಪಣದ ಈ ದುಷ್ಟ ಕಾಲದಲ್ಲಿ ಭ್ರಷ್ಟ ರಾಜಕಾರಣಿಗಳು ತಮ್ಮ ಓಟಿನ ಆಸೆಗಾಗಿ ಜಾತಿಯಲ್ಲಿ ಜಗಳ ಹಚ್ಚಿ ನುಚ್ಚಾನಾಯಕರಾಗಿ ತಮ್ಮ ಕಚ್ಚನ್ನು ಬಚ್ಚಿಟ್ಟುಕೊಳ್ಳದೆ ಹುಚ್ಚ ಬಂದ ಬಡ ಹೆಣ್ಣ ಮಕ್ಕಳ ಮೇಲೆ ತಮ್ಮ ಕಾಮದ ಜಾಲವನ್ನು ಬೀಸಿ ಘಾಷೆ ಮಾಡುತ್ತಿರುವಾಗ ಅದಕ್ಕಾಗಿ ನಿನ್ನ ಕೊರಳಿಗೆ ತಾಳಿ ಎಂಬ ತಾಳಿ ಕಡಿಸಿ ಸಿಗ್ನೆಲ್ಲ ಮಾಡೋ ಕೂಕಂಬ ಹಿಡಿಸಿ ಮುತ್ತೈದಮ್ಮ ಹತ್ತ ನುಡಿಸು ತಂಗಿ, ಮುತ್ತೈದಮ್ಮ ಹತ್ತ ನುಡಿಸುವೆವು. ಇದು ಎಂತ ಗಂಡದಿಯ ಮಾತು ಸೋದರ. ತಂಗಿ ಕೇಳಿದೆನಮ್ಮ ನಿನ್ನ ಅಣ್ಣಾಡಿದ ಮುಡಿ ನುತ್ತನು. ಬಾರಮ್ಮ ಬಾ, ಈ ಸಂತೋಷ ಸಮಯದಲ್ಲಿ ನಾವೆಲ್ಲರೂ ಕೂಡಿ ಆಡೋಣ. ತಂದಂತವರ ನೀನು
ಬೆನ್ನಿನ ಕಾಲನ್ನು ತಾಯಿಯದನ್ನು ಕಣ್ಣೆರಡು ಇರಬಹುದು ಊಟಗಳೊಂದೇ ಅಲ್ಲವೇ ಹಾರಾಡೋ ಈ ಮನಸ್ಸಿಗೆ ಆಕಾಶವ ನೀನಾದೆ ಜೀವನ ಸಂಜೀವಿನಿ ಅಣ್ಣನ ಆಸೆಯ ಬೀಡು ಶುಭಾಶಯ ಜೀವನ ಗೂಡು ನಾವೆಲ್ಲ ಬೇರೆಯಾದರೆ ಜೀವಿಲ್ಲ ಜೀವಿನ ಗೂಡು ನಾವೆಲ್ಲ ಬೇರೆಯಾದರೆ ಜೀವಿಲ್ಲ ಮನಗಳು ಸೇರಿದರೆ ತುಂಬಿದ ಮನೆಯಂತೆ ಮನಗಳು ಸೇರಿದರೆ ತುಂಬಿದ ಮನೆಯಂತೆ ತುಂಬಿದ ಮನೆಯವನೇ ನೋಡಲಿ ನಗುವಿನ ದೊರೆಯಂತೆ ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ ಏನೇ ಬರಲಿ ನೀನೆ ಗೂಡದು ನೀನಾಗಿ ಬಿಡು ಉತ್ತಮ ಗೂಡದು ಚಿಂತನ ಚಿಂತನ ನಮ್ಮ ಮನೆ ಚಿಂತನ ಚಿಂತನ ನಮ್ಮ ಮನೆ ತೂಗಾಡು ತುಂಬಿದ ತೆನೆ ತೆನೆ ತೂಗಾಡು ತುಂಬಿದ ತೆನೆ ತೆನೆ ನಮ್ಮ ಮನೆಯಲ್ಲಿ ದಿನವೂ ನಿನಗೂ ಚೈತ್ರವೇ ಬೆಳಗಿನ ಬೆಳಗಿ ಪ್ರೀತಿ ಕರಗಲು ಸಾಧ್ಯವೇ ಅಣ್ಣ ತಮ್ಮ ತಂಗಿ ಒಟ್ಟಿ ಕೂಡಿ ಹಾಡುತ್ತಿರುವಲ್ಲ ನನ್ನ ಸಾಲ ಬಗ್ಗೆ ಯೋಚನೆ ಬೇಡವಾ ನಿಮಗೆ ಸಂಜಯ ಮುಂದೆ ಮಾತನಾಡುವನನ್ನ ಮಲ ಮಕ್ಕಳಂತೆ ಭೇದಭಾವ ನೀನೇ ತೋರಿಸ್ತೀಯ ನಿನಗೆ ಶಾಲೆ ಕಲಿಸಾಗಿದ್ರೆ ನನ್ನ ತಾಯನ್ನೇ ಕೇಳುತ್ತೇನೆ ಬೇಡ ಸೋದರ ಬೇಡ ತಾಯಿ ದೀರ್ಘಾಯುಷ್ಯವನ್ನು ತಿಳಿಸಿ ಮತ್ತಷ್ಟು ಕದನ ಹಚ್ಚಬೇಡಪ್ಪ ಅದನ್ನೆಲ್ಲ ನಾನೇ ಸರಿಪಡಿಸುತ್ತೇನೆ ತಮ್ಮ ನಿನ್ನ ಶಾಲೆ ಭಾರ ನನಗಿರಲಿ ನಾನು ಹಣ ದುಡಿದು ನಿನ್ನ ಶಾಲೆಯನ್ನು ಓದಿಸ್ತೀನಿ ನಿಮ್ಮೆಲ್ಲರನ್ನು ನೋಡಿಕೊಳ್ತೀನಿ ಅಣ್ಣ ಇದೀಗ ತಂದ ಹಣವನ್ನು ತಮ್ಮನ ಶಾಲೆಗೆ ಕೊಟ್ಟು ಕಳಿಸಿಬಿಡು ಬಾ ಸೋದರ ಬಾ ತಾಯಿ ದೀರ್ಘಾಯುಷ್ಯವನ್ನು ತಿಳಿಸಿ ನಿನ್ನ ಶಾಲೆಗೆ ಕಳಿಸುವ ಭಾರ ನನ್ನದಾಗಿರಲಿ ಹಾ ಬನ್ನಿ ಈ ಸಂತೋಷ ಸಮಯದಲ್ಲಿ ನಾವೆಲ್ಲರೂ ಕೂಡಿ ಆಡೋಣ ಅಣ್ಣ ಹಾಡು ಅಂದ ತಕ್ಷಣ ಹಾಡುವುದಾ ಅಣ್ಣ ಇವತ್ತು ಏನು ಗೊತ್ತಾ ನಿನಗೆ ಇವತ್ತ ರಕ್ಷೆ ಬಂಧನ ತಂಗಿ ಕೈಲಿ ರಕ್ಷೆ ಬಂಧನ ಕಟ್ಟುಕೊಂತ 3 ಮಂದಿ ಅಣ್ಣರು ತಮ್ಮರು ಹತ್ತಾರ್ದು ನಿಂತಿದ್ದೀವ ತಂಗಿ ಹಾ ಬಾನ ಇವತ್ತು ರಕ್ಷಾ ಬಂಧನ ನಿಮ್ಮೆಲ್ರಿಗೂ ರಾಖಿ ಕಟ್ಟುತ್ತೀನಿ ನಾನು ಅಲ್ಲಂತೂ
ದೇವರನು ಹುಡುಕುವುದು ಏಕೆ ಹರಿಯುವ ನೀರಲ್ಲಿ ಮುಳುಗಿ ಹೇಳುತ್ತಾ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆಯೂ ಏಕೆ ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ ಮನೆಯೇ ಮಂತ್ರಾಲಯ ಮನಸ್ಸೇ ದೇವಾಲಯ ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನಂದಾದೀಪ ಅರಿತು ಬಾಳಲು ಜನ್ಮ ಸಾರ್ಥಕ मनसे देवालय मनये मंत्रालय मनसे देवालय ಬನ್ನಿಲ್ಲ ಈಗಲಾದ್ರೂ ಒಳಗಡೆ ಹೋಗೋಣ. ನಡಿ ತಂಗಿ. ಸರದಾರ
ಸೇಡು ಸೇಡಿಗೆ ಸೇಡೆಂಬ ಈ ಬಿಡಿ ನಾಗರ ಹೆಡೆ ಎತ್ತಿ ಆಡಬೇಕಾದರೆ ನಾನಿಂದು ನರಸಿಂಹನ ತಂಗಿ ಸೋಬಿಯನ್ನು ದಕ್ಕಿಸಿಕೊಳ್ಳಲೇಬೇಕು. ರಾಜ ಮಹಾರಾಜ ಕಾಲದಿಂದಲೂ ನನ್ನ ಮನೆತನಕ್ಕೆ ಕಡುವರೆಗೆ ಬಂದ ನೀನಿಂದು ಧರ್ಮನ ಬಲಗೈ ಸಾರಥಿಯಾಗಿ ಬದುಕುತ್ತಿರುವಾಗ ಆತ ಕತ್ತಿನ ರವಿರಾಜನಾಗಿ ಹಾಕುವೆ ನಿನಗೆ ನನ್ನ ಸವಾಲ್. ಆ ಸವಾಲಿನ ಜಾಬದಲ್ಲಿ ನನ್ನ ಕೈ ಕುಂಚದ ಅರಗಿನಿಯಾಗಿ ಬರುವನವ ರಸ ಕಲಿಯ. ರೇಖಾ, ನೀನೇನಾದ್ರೂ ನನ್ನ ಪ್ರಿಯತಮೆ ಆದರೆ ನಯನ ಮನುವರ ತುಂಬಿದ ನಿನ್ನ ತಂಗಿಯ ಸೋಬಿಯ ಪ್ರತಿ ಒಂದೊಂದು ಅಂಗ ಸೌಂದರ್ಯಕ್ಕೂ ಚುಂಬಿಸುವ ಚಾಣಕ್ಯನ ನಾನಾಗದಿದ್ದರೆ ಮೀನಾಕ್ಷರ ರವಿರಾಜನೇ ಅಲ್ಲ. ನಿಮ್ದೇ ಹೇಳ ನಾ ಬಂದ್ಮೇಲೆ ಈಟಾಗಿ ಇರ್ತಾನಿದೆ ಸೂರ್ಯ ಬಂದ್ರೆ
ಉರಿ ಜಾಸ್ತಿ. ಚಂದ್ರ ಬಂದ್ರೆ ತಂಪು ಜಾಸ್ತಿ. ಈ ಟೈಗರ್ ಜನ ಬಂದ್ರೆ ಉರ್ಕೊನೋರು ತುಂಬಾ ಜಾಸ್ತಿ. ಅಗ್ನಿರಾಜನ ಅರಮನೆಯಲ್ಲಿ ಔದ್ಯಾಗಿ ಕೂತುಕೊಳ್ಳಗಟ್ಟ ಸರ್ಪವಂದರಿ ಈ ಜಾನಿ. ಆಕಾಶದಲ್ಲಿ ಹಬ್ಬದ ಮಿನುಗುವುದು ಒತ್ತಾರಿಯಂತೆ ಅಗ್ನಿರಾಜನ ಅಂತಪುರಿ ಮಿನುಗುವುದು ಒತ್ತಾರಿ ಅಂದರೆ ಈ ಜಾನಿ. ಕರ್ಮದ ಚಾಂಡಾಳ ತೂಕ ಅರಿತುಕೊಳ್ಳದೆ ಅವರಂತೆ ವರ್ತಿಸಿ ಜನ ವಿರೋಧಿ ಆಗಿ ಸಾಗುವ ನನಗೆ ಬ್ರಹ್ಮನ ಬೆದರಿಕೆ ಇಲ್ಲ. ಮುಂದೆ ಬರುವ ಪ್ರವೇಶ ನೋಡ್ರಿ ಜಾನಿ ಆಧಾರ್ ಬಾರಡೆ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು. ಚೇ ಮಾಡಬಾರ್ದ್ರಿ ಅಪ್ಪ. 7 ಜನ್ಮಕ್ಕೂ ಡಬಲ್ ಡ್ಯೂಟಿ ಡ್ರೈವರ. ಸಮಸ್ತ 1000 ಜನಕ್ಕ ಹಿಟ್ ಬೀಸ್ ಹಾಕು ಗಿರ್ನಿ ಮಾಲಕ್ ನಾನು ಆಗಿರೋದು ಬಿಟ್ಟು ಸಾಕ್ಷಾರ್ಥ ಆಂದೋಲನ ಚಂದನದ ಮಾಸ್ತಾರ್ ಆಗಿ ಅಣ್ಣಾಕ್ಷರಸ್ ಗುಡ್ ಗುದ್ದಾಡಿ ತಲಿ ಚೆಟ್ಟಂದು ಹೋದ್ರಿ ಅಪ್ಪ. ನಮ್ಮ ತಿಮ್ನಟ್ಟಿ ಶಂಕರಪ್ಪ ಮೌಗ ವಾ ಅಂತ ಕಲ್ಸಿರ ಮ್ಯಾ ಅಂತನ. ನಮ್ಮ ಅಮ್ಮ ಸಿದ್ದಪ್ಪ ಮೌಗ ಯಾಸ್ ಅಂತ ಕಲ್ಸಿರ ಪಿಸ ಅಂತನ. ನಮ್ಮ ಗಾಳಿ ದಂಡು ಅಮ್ಮಗ ಹಳ್ಳಿರ ಮಾಯ ಅಮ್ಮಗ ರೊಟ್ಟಿ ಅಂತ ಕಲ್ಸಿರ ಅವರು ತುರು ತಟ್ಟಿ ಅಂತಾರ. ನಮ್ಮ ಗಾಳಿ ರಂಗೋ ಅಮ್ಮಗ ಗಾಳಿ ಶಿವಮ್ಮಗ ಮರ ಅಂತ ಕಲಿಸಿರ ನನ್ನ ಗಂಡನ ಸರ ಅಂತಾರ. ಹಿಂಗಾಗಿ ಸಾಲಿ ಕಲ್ಸೋದು ಬಿಟ್ಟು ಗಿರ್ನಿ ಚಲೋ ಮಾಡ್ಬೇಕಂತ ಹೊಂಟಿ ನೋಡ್ರಿ ಅಪ್ಪ. ಎಲ್ಲರನ್ನೂ ಸಾಕ್ಷರನಾಗಿ ಮಾಡೋದೇ ನಮ್ಮ ಕರ್ನಾಟಕ ಸರ್ಕಾರದ ಗುರಿ. ಪಟ್ಟಿಯಂದು ಪಾರು ಇಟ್ಟಿ ಏನದಾರು ಇಟ್ಟಿ ಏನ ಕೊಡ ಚೋರು. ಪಟ್ಟಿಯಂದು ಪಾರು ಇಟ್ಟಿ ಏನದಾರು ಇಟ್ಟಿ ಏನ ಕೊಡ ಚೋರು. ಬಂದಾಳ ನೋಡ ಬಾಗನಿ ಬೆಟ್ಟ ಮಂಜಾಗ ನಿಂತ ನನಗ ಮಾಡ ಟಾಟ. ಬಂದಾಳ ನೋಡ ಬಾಗನಿ ಬೆಟ್ಟ ಮಂಜಾಗ ನಿಂತ ನನಗ ಮಾಡ ಟಾಟ. ಏನಿಗಳ ನೋಟ ಮಸ್ತಮಯ್ಯ ಮಾಟ, ಏನಿಗಳ ನೋಟ ಮಸ್ತಮಯ್ಯ ಮಾಟ. ಗಿಡ್ಡಿ ಸಾಯ್ಕಲ್ ಹತ್ತಾಳ ಕನ್ನಡ ಸಾಲಿಗೆ ಹೊಂಟಾಳ. ಗಂಟಿ ಹೊಡೆದ ಹೊಡಿತಾಳ ನೋಡಿ ಮೂಗ ಮುರಿತಾಳ. ಸರ್ಕಾರ ಕೊಟ್ಟದ್ದು ಸೈಕಲ್ಲ ಹಾಕಿ ಹೊಂಟಳ ಒಳಕಾಲ. ಈಕಿ ಸೊಂಟ ನೋಡಿ ನಾನು ಆಗಿನಿ ಪಾಗಲ್ಲ. ಗಿಡ್ಡಿಯ ಹತ್ತಳ ಸೈಕಲ್ಲ ಏನ್ರಪ್ಪ ಚಿಮ್ಮಲ್ಗಿ ಮಮ್ಮರ್ರೆ ತಡಿ ಓ ದೋಸ್ತ. ಇನ್ನ ಬೆಳತನ 6 ಗಂಟೆ ಮಟ್ಟದೈತಿ. ತಡಕೋ ಸಮಾಧಾನ. ಅಲ್ಲೇ ಇಟ್ಕೋ. ಇನ್ನ 6 ಗಂಟೆ ಮಟ್ಟ ಹೋಗು ಅಂತ ಅಲ್ಲೇ ಇಟ್ಕೋ. ತಡಕೋ ಬರೋದು ಈಗ ಬಂದಿನಿ. ಯಾವಸ್ತು ತಡಕೋ. ಅದಿರೇನಪ್ಪ ಮಮ್ಮರ ಯಾವಸ್ತು ಕೇಳಿಲಿ. ಲವ್ವಾತು ಲವ್ವಡಾತು ಯಾರು ಹೋಗ್ತಿರೋ ನೀವು ಮನುಷ್ಯರಿಗೆ ಹುಟ್ಟಿಲ್ಲ. ಮಸ್ತ ನಿನ್ನ ಗಿಂಡಿ ಚೂಡಿ ಉಟ್ಟಕೊಂಡಿ. ಚಿಮ್ಮಲ ಹುಡುಗರಿಗೆಲ್ಲ ತೋರಿಸಿದೆ ನಿನ್ನ ಗಿಂಡಿ. ಸ್ವಲ್ಪ ಚೋಡಿ ಸರ್ಸ ಸ್ವಲ್ಪ ಚೋಡಿ ಸರ್ಸ ಸ್ವಲ್ಪ ಚೋಡಿ ಸರ್ಸ ನೋಡತೀನ ಒಳಗಿನ ಚೋಡಿ ಸರ್ಸ ನೋಡತೀನ ಒಳಗಿನ ಗಿಂಡಿ. ಮಸ್ತ ನಿನ್ನ ಗಿಂಡಿ ಚೂಡಿ ಉಟ್ಟಕೊಂಡಿ. ಮಸ್ತ ನಿನ್ನ ಗಿಂಡಿ ಚೂಡಿ ಉಟ್ಟಕೊಂಡಿ. ಚಿಮ್ಮಲಿಗೆ ಹುಡುಗರಿಗೆಲ್ಲ ತೋರಿಸಿದೆ ನಿನ್ನ ಗಿಂಡಿ. ಸ್ವಲ್ಪ ಚೋಡಿ ಸರ್ಸ ಸ್ವಲ್ಪ
ಸ್ವಲ್ಪ ಜೋಡಿ ಸರ್ಸ ನೋಡತೀನ ಬಳಗಿನ ಹುಡುಗಿ ಜೋಡಿ ಸರ್ಸ ನೋಡತೀನ ಬಳಗಿನ ಗಿಡ್ಡಿ ನಿಂದರೊಳಗ ಅವಂದು ಅವಂದರೊಳಗ ನಿಂದು ನಿಂದರೊಳಗ ನಂದು ನಂದರೊಳಗ ನಿಂದು ನಿನ್ನ ಕನಸಿನಾಗ ನಾನ ನನ್ನ ಕನಸಿನಾಗ ನೀನ. ದೋಸ್ತ ಅದೆಲ್ಲ ಹಳೇದಾಗೈತಿ. ಟ್ರೆಂಡ್ ಬಂದಿತ್ತು ನಾ ಯಾವಸ್ತನ ಕೇಳಿಲಿ ಹರಿದೈತಿ ಪ್ಯಾಂಟ್ ನೀ ಅದೇ ತೊಡ್ಕತೆ ಕರ್ದಟ ಇಟ್ಟಿದೆ ದಾಟಿ ಹಿಡಿಸಿದೆ ರಾಡಿ ನದಿಯ ಗಿಚ್ಚ ಹಿಡಿಸಿದು ಹುಚ್ಚ ನಿನ್ನ ಕೂದಲು ಕೋಳಿ ಪುಚ್ಚ ನಿನ್ನ ಜೀನಿ ಗುಟ್ಟಕ ಅಡತೀನಿ ಮಟ್ಟಕ ಉಗುಳ್ತೀನಿ ಪುಚ್ಚಕ ಪುಚ್ಚಕ ಕರೆಂಟ್ ಹೋದ ಟೈಮಲ್ಲಿ ಮಾವಾಯಿದ್ದ ಮಗನಲ್ಲಿ ಕರೆಂಟ್ ಹೋದ ಟೈಮಲ್ಲಿ ಮಾವಾಯಿದ್ದ ಮಗನಲ್ಲಿ ಕನಕಲ್ಲೊಂದು ರಾಸೆ ಹುಡ್ತು ಏನ್ ಮಾಡಿ ಕರೆದಾಗ ಬರತೀತೆಲ್ಲ ಮಂಗಳಮ್ಮನ ಗುಡಿಯ ಮುಂದ ಯಾರಂದಿಗೆ ನಿನಗ ಇಲ್ಲ ನಿನ್ನಷ್ಟು ಧೈರ್ಯ ನನಗೂ ಇಲ್ಲ ನಿನ್ನ ಪ್ರೀತಿಗ ಆಗಿನಿ ಹಾಳ ನಿನ್ನ ಚಿನ್ನದ ಚೆನ್ನಿಲ್ಲ ಕೌಳ ನಿನ್ನ ಪ್ರೀತಿಗ ಆಗಿನಿ ಹಾಳ ನಿನ್ನ ಚಿನ್ನದ ಚೆನ್ನಿಲ್ಲ ಕೌಳ ಬಿಟ್ಟು ಹಾಗೆ ಗೆಳತಿ ನನ್ನ ಕರೆಳ ನೀ ಹೋದ ಆಗಿ ನೀ ನಾನು ಈಗ ಹುಚ್ಚ ಮಳ್ಳ ಲವ್ವಾತೋ ಲಪಡಾತೋ ಮತ್ತೆ ಆಗಿ ಮಗಿದಾತೋ ಕೈ ಮುಗಿತೀನಿ ಮದುವೆಗೆ ಮಾರು ಅಂತ ತಿಳ್ಕೋ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಮನೆಯ ಫ್ಯಾಷನ್ ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಮನೆಯ ಫ್ಯಾಷನ್ ಅರೆ ಹುಡುಗರ ಮುಚ್ಚಕರಿಗೆಲ್ಲ ಯಾದಿ ಮೇಲೆ ಶಾದಿ ತುಡಿಗಿಲೆ ಮಾಡರ ಮದುವೆ ಯಾದಿ ಮೇಲೆ ಶಾದಿ ತುಡಿಗಿಲೆ ಮಾಡರ ಮದುವೆ ಎಡಗಾಲ ಇಟ್ಟವಾದಿ ನನ್ನ ಎದಿಮೇಲ ಗಂಡನ ಕೂಡ ಹೋದ ಗಾದಿಯ ಮೇಲ ಎಡಗಾಲ ಇಟ್ಟವಾದಿ ನನ್ನ ಎದಿಮೇಲ ಗಂಡನ ಕೂಡ ಹೋದ ಗಾದಿಯ ಮೇಲ. Anak pacaye apa tekeke na apa dia apa tekeke tu apa dito apa tekut apa dia oh dari dema tukure mangke kaduto ಅಯ್ಯಯ್ಯೋ ಕಳಿತ್ರೋ ಯವ್ವೋ ನನ್ನ ಕಣ್ಣು ಕಳೀತ. ಅಯ್ಯಯ್ಯೋ ನನ್ನ ಪೆನ್ನಿನ ತುದಿ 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 ಮುರಿದ್ರು. ಏ ಯಾಕೋ ಸತ್ ಹೆನ ಯಾಕ ನೀನು ಯಾರು ಕಣ್ಣು ಕಿತ್ತ ಕೈಯಾಗ ಕೊಟ್ಟ ಕಳಸ್ ಅಂದೆ ನಮಗನ. ಯಾಕೆ ಹುಡುಗಿ ಓರಿ ಬೇಕಾದ ಬೆಡಗಿ ಯಾಕ ಜಡಿ ಕತ್ತರಿಸಿ ಗಿಡದಾಗ ಹಾಕಂದನ. ಓಯ್ ಯಾಕೋ ಹುಡುಗ ಡೊಳ್ಳಿನ ಪಡತ್ ತುಡುಗ ಯಾಕ ನಿನಗೊಂದು ಕೊಡಬಾರ್ದು ಕೊಟ್ಟನೆಂದ್ರ ಮಗನ ಸೀದಾ ಮ್ಯಾಗ ಹೊಕ್ಕಿ ನೋಡ ಮತ್ತೆ. ಬಪ್ಪರೆ ಹುಡುಗಿ ಹೂರ್ಣದ ತುಡುಗಿ ನಾನಂದ್ರೆ ಏನು ತಿಳಿದಿ ನೋಡ್ ಮತ್ತೆ ಅಲ್ಲಿ ಬಟನ್ ಹಾಕಿ ಇಲ್ಲಿ ಗಿರ್ನಿ ಚಲೋ ಮಾಡಿ ಕೈಯಾಗ ಪೆನ್ ಹಿಡ್ಕೊಂಡು ರೋದಿಂದ ಕ್ಷೇತ್ರದವರೆಗೆ ನಿಲ್ಲಲಾರ್ದ ಬರ್ತಾ ಬರ್ದಂದ್ರ ಒಟ್ಟೊಟ್ಟಿಗೆ 26 ಅಕ್ಷರ ನಿನ್ನ ಹೊಟ್ಟಾಗ ತಾವಿಂದ ಅವ ಮುಡಿರ್ಬೇಕು ನೋಡ್ ಮತ್ತೆ. ಅವ್ವ ನನ್ನ ಜುಟ್ಟು ಮುರಿಯವನ ಹೌದು ಅಂದಂಗ ನೀ ಯಾರಂತ ನಂಗೆ ಗೊತ್ತಾಗ್ಲಿಲ್ಲಲ್ಲ. ನಾನ ಡಬಲ್ ಡ್ಯೂಟಿ ಡ್ರೈವರ ಗಿರೀಶ್ ಅಂತ. ಹೌದು ಅಂದಂಗ ನೀವು ಏನು ಕೆಲಸ ಮಾಡ್ತೀರಿ? ಹಂಗೇನು ಕೇಳ್ತಿಲ್ಲ ಚಿನ್ನ ಬೆಳಿಗ್ಗೆ 6ರಿಂದ ಮಧ್ಯಾಹ್ನ 12 ಮಟ್ಟ ಇಟ್ಟು ಬಸೋದಾ ಸಂಜೆ ಮುಂದೆ 6 ರಾತ್ರಿ 9 ಮಟ್ಟ ಸಾಲಿ ಕಲ್ಸೋದು. ನೀವು ಮಿರಿಂದಾಂಗ ಮಿರಿಂದಾಂಗ ನೀ ಹಿಂದೆ ಬಂದು ಕುಂದುರ ಏ ನೀವು ಎಬಸೋದಿತ್ತಂದ್ರೆ ಪೂರ ಎಬಸ್ರೆ ನಮಗೆ ಅರ್ಧಂಬರ್ಧ ಎಬಸಿದ್ರಿ ಇಲ್ಲಿಂದ ತಿರುಡೋದು ಇಲ್ಲಿ ಮತ್ತೆ ಅಂದಾಗ ನೀವು ಯಾವ ಉದ್ಯೋಗ ಮಾಡ್ತೀರಿ ಅಂತ ಕೇಳಿದೆ. ನಾನ ಡಬಲ್ ಡ್ಯೂಟಿ ಡ್ರೈವರ್ ಗಿರೀಶ್ ಅಂತ. ಓಹೋ ಅಂದ್ರೆ ನೀವು ರಾತ್ರಿ ಕಲಿಸ್ತೀರಿ ಅಂದಂಗಾತ.
ಅದಕ್ಕ ನಂಗೆ ಡಬಲ್ ಡ್ರೈವರ್ ಆಗಿರ್ಸಿ ಅಂತಾರ. ಓಹೋ, ಅಂತೂ ನಮಗೂ ನಿಮ್ಮ ಜೊತೆ ರಾತ್ರಿ ಕಲಿಬೇಕು ಅಂತ ಅನ್ಸಕತ್ತೈತ್ರಿ. ನೀ ಸಾಲಿ ಕಲಿಯುವ ಆಸೆ ಆಗೈತಂತಂದ ನೀ ಹಿಂಗೆ ನಿರಾಸೆಯಿಂದ ಹೇಳಿದ್ರ ನನಗೆ ಬೇಸಿ ಆಗೋದ್ರಲ್ಲಿ ಹೆಣ್ಣೆ. ಅಂದವಾದ ಅಕ್ಷರ ನಿನ್ನ ಬಾಯಿಂದ ಕಲಿತು ಚಂದಾಗಿ ಬರ್ತೀನಿ ಅಂದ್ರೆ ಸಾಕು. ವಿದ್ಯಾ ತುಂಬಿದ ಹುಡುಗ ನಿನ್ ತಲೆಯ ಬುದ್ಧಿನ ತುಂಬತಾನ. ಹೋಗ್ಲಿ ಬಿಡ್ರಿ. ಅಂದಂಗ ನಿಮ್ಮ ಹೆಸರೇನು? ನಮ್ಮ ಹೆಸರ ಗಿರೀಶ್ ಅಂತ. ನಿಮ್ಮ ಹೆಸರು? ನನ್ನ ಹೆಸರು ಹೇಳ ಕಲ್ಲವಲ್ಲ ಮಲ್ಲವನ್ರಿ, ಕಲ್ಲವ ಅಂತ. ನನ್ನ ಹೆಸರು ರೀಟಾ ಅಂತ. ಬಾರೇ ನನ್ನ ರೀಟಾ, ನಾ ಹೇಳುವೆ ನನಗೆ ಪಾಠ. ಏನೈತಿ ನಿನ್ನ ಮೈ ಮಾಟ, ನಿನಗಿಂತ ಯಾರು ಇಲ್ಲ ಇಲ್ಲಿ ಸರಿ ಸಾಟಿ. ನೀ ಮಾತಿನೆಲ್ಲ ಇದಿ ಬರೀ ಕಂತ್ರಿ. ನಮ್ಮಿಬ್ಬರದು ಯಾವಾಗ ಆಗೋದೈತಿ ಜೋಡಿ. ನಮ್ಮಪ್ಪ ಹಿಡ್ಕೊಂಡ್ ಬರ್ತಾನೆ ಹಿಂದ ಛತ್ರಿ. ಮಾಡಿಕೋ ಪ್ರೀತಿಯ ಬೆಲೆ, ಅದ್ರಾಗೈತಿ ಮಹತ್ವದ ಕಲೆ. ನೀ ನನ್ನ ರತಿಯಾದ್ರೆ ನಂತರ ತಿಳಿಯೋದು ನಿನಗೆ ನನ್ನ ನೆಲೆ. ಮಾತಿನಲ್ಲಿ ಮಾಡಿದೆಲ್ಲೋ ಮೋಡಿ, ಈಗ ನನ್ನ ಕೈ ಹಿಡಿದು ಕುಣಿಸು ಬಾ ನನ್ನ ಜೋಡಿ. ಮಾವ ಹಂಗೆ ಕುಣಿ ಅನ್ನೋತ್ಲ ಕುಣಿದ್ ಬಿಡುದನು. ಇಲ್ಲ ಮಾಡಬಾ ನೀನ ಅಂತ. ಯಾರಾದ್ರಪ್ಪ RCB ಫ್ಯಾನ್ಸ್? ನಾಲ್ಕು ಬರ್ರಿ ಗೆದ್ದಿವಿ. ಇಲ್ಲಿ ಏನೇನ್ ನಮ್ಮ ದುಶ್ಮನ್ CSK ಕುಂತಿರ್ಲ ಉಸ್ರು. CSK ಫ್ಯಾನ್ ಅದಿ ನೀನು, RCB ಇಲ್ಲ. ಇಲ್ಲಿ ಏನೇನು CSK ಫ್ಯಾನ್ ಅದಿರಲ್ಲ, ಉಸ್ರು ಬಲೂನು ಲಾಲಿಪಾಪ್ ಚಿಪ್ಕೊಂತ ಹೋಗ್ಬಿಡ್ರಿ ನೀವು. ಮತ್ತೆ ಬರ್ತೀವಿ. ಈ ಸಲ ಕಪ್ಪು ನಮ್ಮದ. ಕಪ್ಪು ನಮ್ಮನದ ನಮ್ಮ ಮತ್ತೆ ಚಲೋ ಮಾಡ್ತಿದ್ದೆ. ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಹೃದಯ ರಾಜ್ಯದಲ್ಲಿ ಹೃದಯ ರಾಜ್ಯದಲ್ಲಿ ನೀನೇ ರಾಣಿ ಗೆಳತಿ. ಬಂಗಾರೊಳಗೆ ಮತ್ತ ಕಳ್ತಿಲ್ಲ ಮನ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಬಂಗಾರೊಳಗೆ ಮತ್ತ ಕಳ್ತಿಲ್ಲ ಮನ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾತುನ್ ಬರ್ತನ ಕರೆದ್ರು ಆಚನ್ಯ, ಚಾತುನ್ ಬರ್ತನ ಕರೆದ್ರು ಆಚನ್ಯ. ಈ ಬಂಡಿ ಅಂತ ಓಡಿ ಬಂದ ಲಾವಣ್ಯ ಲಾವಣ್ಯ. ಬಂಗಾರೊಳಗೆ ಮತ್ತ ಕಳ್ತಿಲ್ಲ ಮನ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ನಿಜ ಹೇಳೋತೇನ ಗೆಳತಿ, ಕಿವಿಗೊಟ್ಟೋ ಕೇಳ ಗೆಳತಿ, ನಿಜ ಹೇಳೋತೇನ ಗೆಳತಿ, ಕಿವಿಗೊಟ್ಟೋ
ಗಿರೀಶ ನಮ್ಮ ಅಪ್ಪ ಬಂದ ಬಾ ಯಾರ ನನ್ನ ಮಗನದ ನೋಡ್ರಿನಪ್ಪ ನಮ್ಮ ದೈವ ಎಲ್ಲ ಮುಂಜಾನೆ ಸುಟ್ಟು ಹುಡುಕಾಡಕತ್ತೀನಿ ನೋಡ ಯಾಕ ಹೋಯ್ತಿರೋ ದೈವ ಏನಾಗ ನೋಡ್ರಿಪ್ಪ ಅನ್ನ ಯವ್ವ ನಮ್ಮವ್ವ ರೇಟ ಸಟ್ಟನ ಅಂಗಡಿಗೆ ಹೋಗಿ ಮಾಲ್ ತೊಗೊಂಬಂದು ಕಳ್ಸಿದ್ರ ಈ ಕೆಲಸದ ಮಕ್ಕಳು ಕೊಂಡು ನಿಂತಲ್ಲ ಟಾಟಾ ಬಾಬೆ ಅಂತೇಳಿ ಯಪ್ಪ ನನಗೆ ಯಾಕೆ ಕೊಡ್ತೀವೋ ನೀ ಕಾಟ ನಾ ಯಾರಿಗೆ ಮಾಡಿನೋ ಯಪ್ಪ ಟಾಟ ಮತ್ತೇನು ಧೂಳಿನ ಗಾಟ ಗುಮಾಸ್ತ್ರ ಮೊದಲು ಮಾಡ್ಕೋರಿ ನಿಮ್ಮ ಮೂಗಿಗೆ ಚಾಟ ಬ್ರೇಕ್ ಇಲ್ಲದ ಗಾಡಿ ಹೊಡೆದು ಗೆದ್ದೈತಿ ಇಲ್ಲಿ ಘಾಟ ನಾನು ಕಳ್ಸಿಲ್ಲ ರಾತ್ರಿ ಸಾಲಿ ಪಾಠ ನಾನು ಅದೀನಿ ಭಾಳ ಗ್ರೇಟ್ ಮಾಡು ಇದೇ ಜಾಗ ನೀ ಖಾಲಿ ಮಾಡು ಗುಮಾಸ್ತ್ರ ನಾ ಕೇಳಕತ್ತಿಲ್ಲ ನಿಮ್ಮ ಅಗಲನ ತಾಟಿನ ರೇಟ ನಿಮಗೆ ಬೇಕು ದಿನ ಹೊಸ ಹೊಸ ನೋಟು ನೀವು ಕಲ್ತಿಲ್ಲ ಸರಿಯಾಗಿ ಪಾಠ ಯಪ್ಪ ಇವ್ರು ರಾತ್ರಿ ದಿನಾ ನನಗೆ ಕಲಿಸ್ತಾರಂತೋ ಯಪ್ಪ ನಾನು ಹೋಗ್ಲೇನು ಮತ್ತೆ ಇವ್ರ ಜೊತೆ ಕಲಿಯಾಕ ಕೆಟ್ಟೋ ನಿಮ್ಮ ಪೂರ ಕೆಟ್ಟಿ ಹಳ್ಳ ಹಿಡಿದು ಹೋಗ್ಬಿಟ್ಟು ನೀನು ಇವ ರಾತ್ರಿ ಸಾಲಿ ಕಷ್ಟ ಮಾಸ್ತರ ಅಲ್ಲ ಯವ್ವ ನನ್ನ ಮಗಳ ಹೊತ್ತು ನೋಡಿ ಹೊರತಾಕು ಚಿತ್ತರದ ನೀವ ಯಾಕಂದ್ರ ಇವಾಗ ಸಾಲಿ ಕಳಿಸ್ತಾರ ಅಂತೇಳಿ ತಿಂಗಳ 1000 ರೂಪಾಯಿ ಕೊಟ್ಟು ಈ ಮಗನ ಇಟ್ಟಿವ್ನ ಇವನು ಪೆನ್ನು ಪುಸ್ತಕ ಕೊಟ್ಟಿಟ್ರ ಅವನು ಮಾರ್ಕೊಂಡು ತಾನು ರಾಟಿ ಬಿಲ್ ಕೊಡ್ಕೊಂತ ನೀವ ಯಾಕ್ರಿ ಗುಮಾಸ್ತ್ರ ಮಾಕ್ಬಲ್ಲಿ ಯಾಪುರ ಕೂಡಿದ್ದ ನೀನು ಅಲ್ಲಿ ಸರ್ಕಾರ 1000 ರೂಪಾಯಿ ಕೊಟ್ಟು ನಿಮ್ಗೆ ಇಟ್ಟೈತಿ ಪೆನ್ನು ಪುಸ್ತಕ ಕೊಟ್ಟು ಈ ಮಕ್ಕಳು ದುಪ್ಪ ಮಾಡ್ಕೊಂಡು ಬಂದು ಬೀಗರಿಗೆ ಚಾ ಚುರುಮಾರಿ ಚೋಡ ಕಾಣಿಸ್ ಹುಡುಗರು ಇವರು ಬಿಡಬೇಡ್ರಿ ಬಾಯಿ ಓದ್ದ ಹಾಕ್ಬೇಲಿ ಅಪ್ಪ ಕೂಡ್ಸಿದ್ದ ಅಲ್ಲಿ ಕಲೀರಿ ಕಲ್ತ್ರಿ ಅಂತೇಳಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ ನಿಮ್ಮ ಹೆಣಕ್ಕೆ ಲಾಭ ಮುಂಗಾಗಿ ಏನತ್ಕೊ ಹೋಗ್ಕೊಂತೈತೆ ಅದು ಅದನ್ನು ಬಿಡ್ತಿರ್ಲಿಲ್ಲ ಇಂಥ ಹಾದಿದ ಹುಡುಗಿಯರಿಗೆ ಟಾಟಾ ಮಾಡಿದೆ ಬಾಬಾಯ್ ಮಾಡಿದ್ರೆ ಆಗತ್ತ ಯಾವ ಮಗಳ ಹೋಗೋ ನಡಿ ನಾವು ಯಪ್ಪ ಹೋಗೋಣ ಹೋಗಿ ನಡಿ ಹೋಗೋ ನಡಿ ಅಯ್ಯವ್ವ ಯಪ್ಪ ನಂದು ಒಂಚೂರು ಕೆಲಸ ಐತೆ ಮುಗಿಸ್ಕೊಂಡ್ ಬರ್ತೀನಿ ನೀನು ಹೋಗು ಡಾಲ್ಡ ಏನದು ಕೆಲಸ ಅದು ನಿಂದು ಹೇಳಿದೆ ಯವ್ವ ಹೇಳಿ ನಮ್ಮ ಅಪ್ಪನ ಮುಂದೆ ಹೇಳ ಯಪ್ಪ ಇವ್ರ ಜೊತೆ ನಾನು ಒಂದ್ ಸ್ವಲ್ಪ ಅಲ್ಲಿ ಏನ ಕಲಿಸಿ ಕೊಡ್ತಾರಂತ ಅದನ್ನ ಕಳ್ಕೊಂಡು ವಾಪಸ್ ನಿಮ್ ಮನೆ ಬಂದ್ಬಿಡ್ತೀನಿ ನೀನು ಮನೆ ನಡಿ ಇವ ಏನು ಚಂದ ಅನ್ನಕತ್ತಾನೋ ಮರ್ರೆ ಗಿರೀಶ ಅಂತೂ ನಮ್ಮ ಅಪ್ಪ ಹೋದ ಇದ ಹುರುಪ್ನಾಗ ನಾವೊಂದು ಇನ್ನೊಂದು ಎಬಿಸಿ ಹೋಗ್ಬಿಡ್ರು ಬಾ ಕಟಿ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ ಕೊಟ್ಟ ಮಣಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ ದೂರ ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ ದೂರ ಕನಸಿನ್ಯಾಗ ಕರದಂಗ ಕೈತಿಯ ನನ್ನ ಗೆಳೆಯರ ಚಿಮ್ಮಲಗಿ ಗೆಳೆಯರ ಕೊಟ್ಟ
ಹೋಗಮ್ಮ ಒಳಗೆ ಬರ ಎಲ್ಲ ಮುರುಗೇಸಿ ಇನ್ನು 10 ನಿಮಿಷ ತಡೆದು ಬಂದಿದ್ರ ಆಕಿ ದೀನಿನ ಮಗಳ ಕಳ್ಕೊಂಡು ಪರದೇಸಿ ಇರ್ಲಿ ಇದಕ್ಕೆ ಹೊತ್ತು ನೋಡೋಕೆ ಹಾಕ್ತೀನಿ ಹೊಡ್ತಾ ಅಲ್ಲ 17 ವರ್ಷ ಹೋತ್ RCB ಬಿಡ್ಲಾರ ಮಕ್ಕಳು ನಾವು ಇನ್ನು ಈ ರಿಟರ್ನ್ ಕೈ ಬಿಡ್ತೀವಿ ಆ ಮಾವ ನಾವು ಇವತ್ತು ರಾತ್ರಿ ಹೊತ್ತು ತೊಂಡು ಕೊಡ್ದ ಆಕಿನ ಗಟ್ಟಿ ಮಾಡಿ ಲಗ್ನ ಆಗ್ಲಿಲ್ಲ ಇವ RCB ಹುಲಿ ಗಿರಿಸನೇ ಅಲ್ಲ ಹಳ್ಳಿಯ ಸರಬ ಯಾರಪ್ಪ ಇವನ್ಯಾವ ಊರಿನ ದೊರೆಯಪ್ಪ ನಮ್ಮಪ್ಪ ನಿಮ್ಮಪ್ಪ ಎಲ್ಲರೂ ಇವನಿಗೆ ಶರಣಪ್ಪ ಕಲ್ಲಿನ ಎದೆಯಲ್ಲಿ ಮುಳ್ಳಿನ ಪೊದೆಯಲ್ಲಿ ಸತ್ಯವ ಹುಟ್ಟುವನು ಒಡವ ಬಲ್ಲಿದ ತಿರುಕನಿಗಾದನು ನ್ಯಾಯವ ನೀಡುವನು ಧರ್ಮರಾಜ ರಾಜ ಮಹಾರಾಜರಲ್ಲಿ ನಾನೇ ಧರ್ಮದನೆಂದು ದರ್ಪದಿಂದ ಮೆರೆಯುತ್ತಿರುವ ಸರ್ಪದೆಡೆ ಕತ್ತರಿಸಲೇಬೇಕು. ನಾಡಗೌಡ ಅಂದು 20ರಂದು ನಡೆದ ಉತ್ತಮ ರೈತ ಸ್ಪರ್ಧೆಯಲ್ಲಿ ಎಂದು ನೀನು ನನ್ನನ್ನು ಹಿಂದೆ ಸರಿಸಿ ನಡೆದಿವ ಅಂದಿನಿಂದಲೇ ಒತ್ತಿ ಉರಿತಿದೆ ಈ ಅಗ್ನಿ ರಾಜನ ಅಗ್ನಿ. ಈ ನನ್ನ ದಾವಾಗ್ನಿ ಸಮಾಪ್ತಿ ಆಗಬೇಕಾದ್ರೆ ನಾಳೆ ರಾತ್ರಿ 50 ಎಕರೆ ಬೆಳೆ ತುಂಬಿ ನಿಂತಿರುವನು ವರಲಕ್ಷ್ಮಿ ಅತ್ತಿಗೆ ಬೆಂಕಿ ಹಚ್ಚಿ ನನ್ನ ಅಗ್ನಿ ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಅಗ್ನಿ ರಾಜನಲ್ಲ. ಜಾಣಿ ಅಪ್ಪನೇ ಆಗಲಿದನಿ ಹೋಗ್ಲೇ, ನನ್ನನ್ನು ಹಿಂದೆ ಸರಿದು ಉತ್ತಮ ರೈತ ನಡೆಸಿಕೊಂಡು ಕಪ್ಪು ಕಾಣಿಕೆ ಗಳಿಸಿ ಅಪ್ಪಟ ರಥದಲ್ಲಿ ಗೋಕಾಸಿ ನಗುತ್ತಿರೋನು.
ಆ ಧರ್ಮನ ಇವತ್ತೇ ಅಗ್ರವರ ಲಕ್ಷ್ಮಿ ಹತ್ತಿಗೆ ಬೆಂಕಿ ಹಚ್ಚಿ ಸೊಕ್ಕಿನಿಂದ ಹಾರಾಡ್ತರನ ರುಂಡವನ್ನು ಕತ್ತರಿಸಿ ನನ್ನ ಅರಮನೆಗೆ ನೇತು ಹಾಕಿಬಿಡು. ಅವಾಗಲೇ ಈ ಅಗ್ನಿರಾಜನ ಆತ್ಮಕ್ಕೆ ಶಾಂತಿ. ಅವನ ರುಂಡ ಒಂದೇ ಏಕೆದನಿ ಹೆಂಡ ರಾಜನ ಗಂಡ ಅನಿಸಿಕೊಂಡು ನನಗೆ ಅವನ ಧರ್ಮ ಬಿಟ್ಟು ಎತ್ತಿ ತರೋದೇ ನನ್ನ ಕೆಲಸ. ಆವಾಗಲೇ ನನಗ ಜಾಣ ಜಾನಿ ಅಂತ ಕರೀರಿ. ಶಾಬಾಸ್ ಜಾನಿ, ಶಾಬಾಸ್. ನಾನು ಒಂದು ಕೆಲಸ ಹೇಳಿದ್ರೆ ಅದರೊಂದಿಗೆ 10 ಕೆಲಸ ಮಾಡಿ ಮುಗಿಸೋನೆಂದ್ರೆ ಆ ಚಲಗಾರನೆಂದ್ರೆ ನೀನೇ ಜಾನಿ. ಅಂದು ಬಸವಂತನ ಆಸ್ತಿ ದೊರಕಿಸಿಕೊಟ್ಟಂತೆ ಇಂದು ಧರ್ಮವಂತನ ಆಸ್ತಿ ಎತ್ತಿ ತಂದರೆ ಈ ನಾಡಿಗೆಲ್ಲ ನಾನೇ ದೊರೆ. ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ಈ ನರಸಿಂಹ ಅವರ ಬಲಗೈ ಬಂಟನಾಗಿರುವವರೆಗೂ ನಮ್ಮ ಧನಿ ಆಸ್ತಿ ಕದಿಲಕ್ಕೆ ನಿನಗೆ ಯಾಕಲೇ ನಿಮ್ಮಪ್ಪನಿದ್ರು ಸಾಧ್ಯವಿಲ್ಲ. ನರಸಿಂಹ ಇವನು ಬರ ನರಸಿಂಹನಲ್ಲ, ನಿತ್ಯ ನಿಮ್ಮದ ಸಿಂಹ ಜೊತೆ ಹೋರಾಡಿ ಸತ್ಯವನ್ನು ಎತ್ತಿಡಬೇಕು ಬಂದಿರುವ ಜಯಸಿಂಹ. ಜಯಸಿಂಹ ನಿನ್ನಂತ ಸಾವಿರಾರು ಜಯಸಿಂಹಗಳೇ ನನ್ನ ಜಾಲದಲ್ಲಿ ಬಿದ್ದು ನೇಲುಗೊಂಬ ನೋಡುತ್ತಿರುವಾಗ ನಿನಗೇಕೆ ಬೇಕಲ್ಲೇ ಇವತ್ತದಲ್ಲ ಸಾಮ್ನೆ ನಿನ್ನ ಕೆಚ್ಚೆದೆಯ ಬೆಚ್ಚಿಕೊಳ್ಳದ ಸೇರನಾರ್ತನಾಗ ಹೊರಟು ಹೋಗಿಬಿಡುವ ಇಲ್ಲಿಂದ. ಇರಾದಿದ್ದರೆ ಈ ನಿನ್ನ ಗಂಡತಿಗೆ ಕಿಚ್ಚಿಡದೆ ಬಿಡಲಾರನು. ಸಾವುಕಾರ ನಿನ್ನಂತ ಡೂಪ್ಲಿಕೇಟಿಗೆ ಅಗ್ನಿಗೆ ಹೆದರಿ ಮೈ ಸುಟ್ಟುಕೊಳ್ಳುವ ಕೊಳ್ಳನೆರಲ್ಲ ಈ ನರಸಿಂಹ. ನಿತ್ಯ ನಿಮ್ಮಂತ ಕೊಬ್ಬಿದ ಕುಂಡಿಗಳ ಜೊತೆ ಹೋರಾಟ ಮಾಡಬೇಕಂತ ನಿರ್ಧರಿಸಿದರೆ ಅರ್ಧ ನಿಮಿಷದಲ್ಲಿ ನಿನ್ನ ರುಂಡ ಬಂದು ಬೀಳಲು ಈ ನರಸಿಂಹನ ಪಾದದ ಮೇಲೆ. ಅರ್ಧ ನಿಮಿಷ ಅರ್ಧ ನಿಮಿಷಕ್ಕೊಂದು ನಿನ್ನಂತ ಕೋಪಿತ ಕೋಣಗಳೇ ನನ್ನ ರೌಚ ಎಂಬ ಬಂದೂಕಿನಲ್ಲಿ ಬೆಂದು ಔತಿಯಾಗಿ ಹೋಗುತ್ತಿರುವಾಗ ನಿನ್ನಂತ ಬೀದಿನಾಗ ಎದುರುನಲ್ಲ ಈ ಅಗ್ನಿರಾಜ. ಜನರ ಆಗ್ಬಿಡ್ರಪ್ಪ ಕೂಡ ಸವಾಲು. ಮುರುಗೇಶ್ ಯಪ್ಪ ನೀ ಸವಾಲು ಹಾಕಿದ್ರೆ ನಾನು ಹಾಕ್ತೀನಿ ಈ ಜಾಗದಾಗ ಪರದೇಶಿ. ಶೆಟ್ರ ನಾನು ಇರ್ಬೇಕಾದ್ರೆ ನಿಮ್ಗೆ ಯಾಕ್ರಿ ಭಯ? ಬಾಬಾ ಜಾನಿ ನಾನು ಬಾಬಾ ಜಾನಿ ನಾನು ಯಾಕೆ ಸಾಯ್ಬಿಡ್ಲೆ ಹುಡುಗ ನೀನು. ನಾದಿನಿ ಅಂತೇಳಿ ಕಾಟ ನನ್ನ ಅಂಗಡಿಯಾಗ ಕಿರಾಣಿ ಅಂಗಡಿ ಮಾರಿಸಿ ಕತ್ತಿ ಮ್ಯಾಗ ಮೆರುಗು ಮಾಡಿಸಿ ಹುಡುಗದಿ ನೀನು. ನೀವು ಹಿಂದಿನ ಬೀತೆಯನ್ನು ತೆಗೆದು ಹಾಕಿಬಿಡಿ. ಕಷ್ಟದಲ್ಲಿ ಕಾಲ ಕಳೆಯಬೇಕಾದ ಈ ಕುಣ್ಣಿ ನನ್ನ ದನಿ ಅಗ್ನಿ ರಾಜನ ಬೆಂಕಿಯ ಸುಳಿಯಲ್ಲಿ ಸುಟ್ಟು ಹಾಕಿ ಬರುವಂದರೆ ನಾನಿದ್ದರು ಏನು ಲಾಭ? ನೀವೀಗ ನನಗೆ ಅಪ್ಪಣೆ ಮಾಡಿದರೆ ಇವನ ಗಾಡದ ಈಗಲೇ ಬಿಚ್ಚಿ ಬಿಡುವರು. ಅಣ್ಣ ಹಾಕಿದವರ ಮನೆ ಬಾಗಲ ಕಾಯುವ ಕುಂಡಿ ತುತ್ತು ಕೂಳಿನ ಆಸೆಗಾಗಿ ನಿನ್ನೆಲ್ಲ ಶೌರ್ಯನಿಗೆ ಅರ್ಪಿಸಿ ಹೇಳಗೆ ಬಗ್ಗೆ ನಿಂತಿರುವ ನನ್ನಂತ ಪೌರಸ ನಿನಗೇನು ಗೊತ್ತು? ಹೇಳಿ ಗಂಡಸಿಗೆ ನೋಡು ಚಟ್ಟಿ ಹೋರಿಸಿ ಚೊಟ್ಟು ಬಾರಿಸಿ ಈ ಸಿಂಹ ಎಂಬ ಕೊಡಲಿ ಎತ್ತಿದರೆ ಇಂಥ 10 ಸೌಕಗಳ ರುಂಡ ಬಂದು ಬೀಳುವುದ ನನ್ನ ಕುರಿ ದಡ್ಡಲಿ ಬಾರಲೇ ಗಂಡಸಾಗಿ ಮುಂದಕ್ಕೆ. ಲೇ ನರಸಿಂಹ ಮಾತು ಬೆಳೆದಂತಲೇ ನಿನ್ನ ಪೌರಾಚ್ಯದ ಉಚ್ಚ ಹೆಚ್ಚಾಯ್ತು. ಈ ಅಗ್ನಿ ರಾಜನ ಹೆಸರು ಕೇಳಿದ್ರೆ ಇಡೀ ಸರ್ಕಾರದ ಮೇಲೆ ಗಡಗಡ ನಡಿಗೆ ಹೋಗುತ್ತಿರುವಾಗ ನೀನೊಬ್ಬ ಸರ್ದಾರನೊಳಗೆ ಹರಡ್ತೀರಂದರೆ ವೀರಣ್ಣ ಕಶ್ಯಪನಂತೆ ಒದ್ದಾಡಬಲ್ಲ ಈ ನಗರವನ್ನು. ಇದನ್ನೇ ನೀನು ಗಟ್ಟಿಯಾಗಿ ಹಿಡಿದು ಹಾಗಿರ ಮೆಟ್ಟಿಲನ್ನು ಏರಿದರೆ ಓ ನನ್ನ ಕೃಷ್ಣ ಹಿರಣ್ಯ ಕಶ್ಯಪನ ಹೊಟ್ಟಿನ ಹರಿದಂತೆ ಎಂದು ಈ ನರಸಿಂಹ ನಿನ್ನ ಹೊಟ್ಟಿನ ಹರಿದು ನಿನ್ನ ರಕ್ತ ಕುಡಿಯಲು ಬಿಡಲಾರನು. ನೀನು ಎಚ್ಚರ. ನಾನೇ ಗಂಡೆಂದು ಬಗಳುವ ಬಾಂಡ. ಗುಂಡ ಹಾಕಿ ಅನ್ನೋದು ಗಿಡಿ ಹಾಕ್ತೀರಿ ನೀವು. ಅವ ಎದಕ್ ಬಂದನೆ ಕೇಳಿ ತಡ್ರಿಲಿ ಬರೀಲಿ. ಆಯ್ತು ನೀನೇ ಕೇಳು.
ಅಣ್ಣ ಅಲ್ಲ ತಮ್ಮ ನೀವು ಬಂದ್ ಕೆಲಸ ಮರೆ ಮೂಸ್ ಕಳಿಸ್ಬಿಡ್ತೀನಿ ಆ ಕಡೆ. ಡೋಳೆ ನೆಡುವ ದೇವಸ್ಥಾಲಿ ಆಡಿ ಮೇಲೆ ಅಂಬಾರುದಿಗೆ ನಮ್ಮ ದಿನಗಳ ಮೆರವಣಿಗಿದೆ. ಅದಕ್ಕೆ ತಾವೆಲ್ಲರ ಬರಬೇಕೆಂದು ತಿಳಿಸಲು ಬಂದಿದ್ದೇನೆ. ಮುರುಗೇಶ ಮತ್ತಷ್ಟು ಬೆಂಕಿ ಹತ್ತಿದಲ್ಲೇ ನನ್ನ ಎಂಬ ಹೊಟ್ಟೆಯಲ್ಲಿ ದೇಶಗತಿ ನಾಡ್ಗಡಿಗೆ ಹೋಗಿ ಪ್ರಜಾ ಸರ್ಕಾರವಾದರೂ ಇನ್ನೂ ಅದು ಧರ್ಮರಾಜನ ಅಂಬರಿ ನಡೆಯುತ್ತದಂದ್ರೆ ಇದು ಎಲ್ಲ ನಮಗ ಅವಮಾನವೇ ಸರಿ. ನಿಮ್ಮ ಮಾನಕ್ಕೆ ಅವಮಾನಗಳಿತ್ತಿರುವ ಆ ಮೆರವಣಿಗೆಯಲ್ಲಿ ಆ ಧರ್ಮನ ಪ್ರಾಣ ಪಕ್ಷಿ ಹಾರಲೇಬೇಕು. ಹಾಗಂತ ನಿನ್ನ ಕೆಲಸ ಮಾಡಿದರೆ ಮುಂದಿನ ಮೆರವಣಿಗೆಯಲ್ಲಿ ಅಗ್ನಿರಾಜ ಕಾಣಿಸಿಕೊಳ್ಳೋನು ಜಾಣಿ. ಅವನ ಮರಣದ ನಂತರ ನಿಮ್ಮ ಹಿಂದೆ ಓಡಿ ಬರುವಳು ಆ ಮಹಾರಾಜ ಅಂಬರ ರಾಣಿ. ಇಷ್ಟೆಲ್ಲ ಕಷ್ಟದ ಕೆಲಸ ನೀನು ನಿಷ್ಠೆಯಿಂದ ಮಾಡಿದರೆ ಆ ಮೆರವಣಿಗೆಯಲ್ಲಿ ಅಗ್ನಿರಾಜ ಕಾಣಿಸಿಕೊಳ್ಳೋನು ಜಾಣಿ. ಏರಾದಿದ್ದರೆ ಆ ಮೆರವಣಿಗೆಯಲ್ಲಿ ಯಾವುದೋ ಕ್ರಾಂತಿ. ಯಪ್ಪ ಈ ಮಾತು ಇಷ್ಟು ಮಂದಿಯಾಗಿ ಯಾವ್ದು ಅಲ್ಲಿದು ಒಳಗ್ ಹೇಳ್ತೀನಿ. ತಿರುಪತಮ್ಮ ಗುಡಿಯಾಗ ಪ್ರಸಾದ ಮಾಡ್ಕೊಂಡು ತಿಂದು ಬಾಯ್ ಬರೋಣಂತ.